ಇವತ್ತು ನಾವು ರುಚಿಯಾಗಿರುವಂತಹ ಒಂದು ಅನ್ನದ ಬಗೆಯನ್ನು ಮಾಡೋಣ. ನಾನಿವತ್ತು ಮಾಡ್ತಾ ಇರೋದು ವಾಂಗಿಬಾತ್. ಅದಕ್ಕೆ ಮಾಡುವಂತಹ ಪುಡಿಯ ರೆಸಿಪಿಯನ್ನು ಸಹ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಟು ಸಂತೃಪ್ತಿ ಕಿಚನ್. ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕದೆ ಮಾಡುವಂತಹ ರುಚಿಯಾದಂತಹ ಅನ್ನದ ಬಗೆ. ಮೊದಲಿಗೆ ಅದರ ಪುಡಿ ಮಾಡೋಣ. ಅದಕ್ಕೆ ನಾನು 2 ಟೇಬಲ್ ಚಮಚದಷ್ಟು ಕಡಲೆಬೇಳೆಯನ್ನು ಮೊದಲಿಗೆ ಹುರ್ಕೋತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ಪ್ರಮಾಣದ ಪುಡಿಯನ್ನು ಮಾಡ್ತಾ ಇರೋದ್ರಿಂದ ಒಟ್ಟಿಗೆ ಎಲ್ಲದನ್ನು ಹುರಿತಾ ಇದ್ದೀನಿ. 2 ಚಮಚದಷ್ಟು ನೀವು ಕಡಲೆಬೇಳೆಯನ್ನು ತೊಗೊಂಡ್ರೆ ಅರ್ಧ ಭಾಗ ಅಂದರೆ 1 ಟೇಬಲ್ ಚಮಚದಷ್ಟು ಉದ್ದಿನಬೇಳೆಯನ್ನು ತೊಗೋಬೇಕಾಗತ್ತೆ. ಸಣ್ಣ ಉರಿಯಲ್ಲಿ ಒಳ್ಳೆ ಪರಿಮಳ ಬರೋ ತನಕ ಹುರ್ಕೋಬೇಕಾಗತ್ತೆ. ಮೊದಲಿಗೆ ಅದು ಮುಕ್ಕಾಲು ಭಾಗ ಬೇಳೆ ಬಣ್ಣ ಚೂರು ಚೇಂಜ್ ಆಗ್ತಾ ಇದೆ, ಸ್ವಲ್ಪ ಪರಿಮಳ ಬರ್ತಾ ಇದೆ ಅಂತ ಅನ್ನುವಾಗ ಉಳಿದ ಸಾಮಗ್ರಿಗಳನ್ನು ಸೇರಿಸೋಣ. 1 ಟೇಬಲ್ ಚಮಚದಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ತಾ ಇದ್ದೇನೆ. ಮತ್ತು ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಮತ್ತು 1/4 ಚಮಚದಷ್ಟು ಮೆಂತ್ಯ, ಒಂದು 10-12 ಅಥವಾ ಒಂದು 7-8 ಕಾಳಿನಷ್ಟು ಕಾಳು ಮೆಣಸನ್ನು ಹಾಕ್ತಾ ಇದ್ದೀನಿ. ಒಂದು 2-3 ತುಂಡಿನಷ್ಟು ಚಕ್ಕೆ, 8-9 ಲವಂಗವನ್ನು ಹಾಕ್ತಾ ಇದ್ದೇನೆ. ಇದಿಷ್ಟನ್ನು ಈಗ ಒಳ್ಳೆ ಪರಿಮಳ ಬರೋ ತನಕ ಸಣ್ಣ ಉರಿಯಲ್ಲಿ ಹುರ್ಕೋಬೇಕಾಗತ್ತೆ. ಉದ್ದಿನಬೇಳೆದು ಮತ್ತು ಕಡಲೆಬೇಳೆದು ಸ್ವಲ್ಪ ಬಣ್ಣ ಬದಲಾಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕಾಗತ್ತೆ. ಸಾಮಾನ್ಯವಾಗಿ ನಾನು ಯಾವಾಗಲೂ ಹೇಳ್ತೀನಿ, ಪುಡಿಗಳನ್ನು ತುಂಬ ಮಾಡಿಟ್ಕೊಳ್ಬಾರ್ದು. ಸ್ವಲ್ಪ ಪ್ರಮಾಣದಲ್ಲಿ ಮಾಡಿಟ್ಕೊಂಡ್ರೆ ಅದು ಬೇಗ ಖಾಲಿಯಾಗತ್ತೆ ಮತ್ತು ಫ್ರೆಶ್ ಆಗಿ ಸಹ ಇರುತ್ತೆ. ಈಗ ಇದಕ್ಕೆ 1 ಟೇಬಲ್ ಚಮಚದಷ್ಟು ಕಡೆಯಲ್ಲಿ ಗಸಗಸೆಯನ್ನು ಹಾಕಿ 3 ಟೇಬಲ್ ಚಮಚದಷ್ಟು ಒಣಕೊಬ್ಬರಿ ತುರಿಯನ್ನು ಹಾಕಿ ಹುರಿತಾ ಇದ್ದೀನಿ. ಈಗ ನೀವು ಫ್ಲೇಮನ್ನು ಆಫ್ ಮಾಡಿಕೊಂಡ್ರೂ ನಡೆಯುತ್ತೆ, ಏಕೆಂದರೆ ಅದೇ ಬಿಸಿಯಲ್ಲಿ ಗಸಗಸೆ ಮತ್ತು ಒಣಕೊಬ್ಬರಿ ಹುರಿಯೋದ್ರಿಂದ. ನೋಡಿ, ಬೇಳೆಕಾಳುಗಳು ಬಣ್ಣ ಬದಲಾಗಿದೆ, ಎಲ್ಲದೂ ಸಹ ಹದವಾಗಿ ಹುರಿದು ಆಗಿದೆ. ಈಗ ಅದನ್ನು ತೆಗೆದಿಟ್ಕೊಂಡು ಒಂದು 10-12 ಬ್ಯಾಡಗಿ ಮೆಣಸಿನಕಾಯಿನ ಹಾಕೋತಾ ಇದ್ದೀನಿ. ಈ ರೀತಿ ತುಂಡು ಮಾಡಿ ಹಾಕೋದ್ರಿಂದ ಅದು ಬೇಗ ಹುರಿಯುತ್ತೆ, ಹುರಿಲಿಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ತುಂಡು ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಎಣ್ಣೆಯನ್ನು ಹಾಕಿ ಸ್ವಲ್ಪ ಗರಿ ಗರಿ ಆಗೋ ತನಕ ಹುರ್ಕೋಬೇಕಾಗತ್ತೆ. ಇಲ್ಲಿ ನೀವು ಬ್ಯಾಡಗಿ ಜೊತೆಗೆ ಗುಂಟೂರು ಮೆಣಸಿನಕಾಯಿನೂ ಬೇಕಿದ್ರೂ ಸೇರಿಸ್ಕೊಳ್ಬೋದು, ಆವಾಗ ಖಾರ ಸಹ ಆಗುತ್ತೆ. ನಾನಿಲ್ಲಿ ಬರೀ ಬ್ಯಾಡಗಿ ಮೆಣಸಿನಕಾಯಿನ ಮಾತ್ರ ಸೇರಿಸಿದ್ದೇನೆ. ಪೂರ್ತಿಯಾಗಿ ಹುರಿದು ಆದಮೇಲೆ ಮಿಕ್ಸರ್ ಜಾರಿಗೆ ಮೊದಲಿಗೆ ಮೆಣಸಿನಕಾಯಿನ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡಿಕೊಂಡು ಬರೋಣ. ಮೆಣಸಿನಕಾಯಿನ ಪುಡಿ ಮಾಡಿದ ನಂತರ ನಾವು ಹುರಿದಂತಹ ಎಲ್ಲ ಸಾಮಗ್ರಿಗಳನ್ನು ಇದಕ್ಕೆ ಸೇರಿಸಿ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ಇದನ್ನು ಪುಡಿ ಮಾಡ್ಕೋಬೇಕು. ನಾನು ಮಾಡಿರೋಂತಹ ಪುಡಿಯ ಅಳತೆಯಲ್ಲಿ ನೀವೊಂದು 4-5 ಸಲ ವಾಂಗಿಬಾತನ್ನು ಮಾಡ್ಕೊಳ್ಬೋದು, 4 ಜನರಿಗೆ ಮಾಡ್ಕೊಳ್ಬೋದು. ನೋಡಿ, ನುಣ್ಣಗೆ ಪುಡಿ ಆಗಿದೆ. ಇದನ್ನು ಯಾವುದಾದ್ರೂ ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿ ಇಟ್ಕೊಂಡ್ರೆ ತಿಂಗಳ ಕಾಲ ಏನೂ ಆಗೋದಿಲ್ಲ. ಬದನೆಕಾಯಿನ ಮಾತ್ರ ಅಲ್ಲದೆ ಬೀನ್ಸನ್ನು, ಕ್ಯಾಬೇಜನ್ನು ಮತ್ತು ಕ್ಯಾಪ್ಸಿಕಮನ್ನು ಎಲ್ಲ ಹಾಕಿ ನೀವು ಬಾತನ್ನು ಮಾಡ್ಕೊಳ್ಬೋದು. ಬದನೆಕಾಯಿ ಇಷ್ಟ ಆಗದೆ ಹೋದರೆ ನೀವು ಬೇರೆ ತರಕಾರಿಗಳನ್ನು ಹಾಕಿ ಸಹ ಬಾತನ್ನು ಮಾಡ್ಬೋದು. ಇಲ್ಲಿ ನಾನು ವಾಂಗಿಬಾತನ್ನು ಮಾಡಲಿಕ್ಕೆ ಈ ರೀತಿಯ ಹಸಿರು ಬದನೆಕಾಯಿ ಅಥವಾ ಮೈಸೂರು ಬದನೆ ಅಂತ ಏನು ಹೇಳ್ತಾರೆ ಅದನ್ನು ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ವಾಂಗಿಬಾತಿಗೆ ಇದನ್ನೇ ಹಾಕೋದು. ಯಾಕೆ ಇದನ್ನು ಹಾಕ್ತಾರೆ ಅಂದರೆ ಇದರ ಸಿಪ್ಪೆ ಸ್ವಲ್ಪ ದಪ್ಪ ಇರುತ್ತೆ, ಬೇಗ ಬದನೆಕಾಯಿ ಕರಗಿ ಹೋಗಲ್ಲ, ಹೋಳು ಚೆನ್ನಾಗಿರುತ್ತೆ. ಹಾಗಾಗಿ ಸಾಮಾನ್ಯವಾಗಿ ವಾಂಗಿಬಾತ್ಗೆ ಇದನ್ನೇ ಹಾಕೋದು. ಇದು ಸಿಕ್ಕಿದ್ರೆ ಇದನ್ನೇ ತಗೊಳ್ಳಿ, ಇಲ್ಲ ಅಂದರೆ ನೀವು ಬೇರೆ ಬದನೆಕಾಯಿ ತಗೋಬೋದು. ಆದರೆ ಸಾಮಾನ್ಯವಾಗಿ ವಾಂಗಿಬಾತಿಗೆ ಈ ರೀತಿಯ ಬದನೆಕಾಯಿ ಚೆನ್ನಾಗಾಗತ್ತೆ. ಇಲ್ಲಿ 4 ಬದನೆಕಾಯಿಯನ್ನು ಈ ರೀತಿ ಉದ್ದುದ್ದವಾಗಿ ಹೋಳು ಮಾಡಿಟ್ಕೊಂಡಿದ್ದೇನೆ. ಅದನ್ನು ನಾವು ತಣ್ಣೀರಿನಲ್ಲಿ ಹಾಕ್ಕೊಳ್ಳೋಣ, ಬಣ್ಣ ಸಹ ಬದಲಾಗೋದಿಲ್ಲ, ಆ ಕಹಿಯ ಅಂಶ ಸಹ ಕಡಿಮೆ ಆಗುತ್ತೆ. ಈಗ 2 ದೊಡ್ಡ ಚಮಚದಷ್ಟು ಎಣ್ಣೆಯನ್ನು ಬಾಣಲಿಗೆ ಹಾಕಿ ಬಿಸಿ ಮಾಡಿಕೊಂಡು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಉದ್ದಿನಬೇಳೆ ಮತ್ತು ಅರ್ಧ ಚಮಚ ಕಡಲೆಬೇಳೆಯನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನಾನು ಕಡೆಯಲ್ಲಿ ತುಪ್ಪದಲ್ಲಿ ಗೋಡಂಬಿಯನ್ನು ಹುರಿದು ಹಾಕೋದ್ರಿಂದ ನಾನಿಲ್ಲಿ ಶೇಂಗಾ ಬೀಜವನ್ನು ಸೇರಿಸಿಲ್ಲ. ಈ ಟೈಮ್ನಲ್ಲಿ ನೀವು ಗೋಡಂಬಿ ಹಾಕಲ್ಲ ಅಂತಂದರೆ ಶೇಂಗಾ ಬೀಜ ಬೇಕಿದ್ರೂ ಹಾಕ್ಕೊಳ್ಬೋದು. ಈಗ ಒಂದು 1/4 ಚಮಚದಷ್ಟು ಇಂಗನ್ನು ಹಾಕ್ಕೊಂಡು ಒಂದು 3 ಹಸಿಮೆಣಸನ್ನು ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿದ್ದೇನೆ. ಹಸಿಮೆಣಸು ಹಾಕೋದು ಇಲ್ಲಿ ಪರಿಮಳಕ್ಕಾಗಿ, ಮತ್ತು ನಾನು ಬರೀ ಬ್ಯಾಡಗಿ ಮೆಣಸನ್ನು ಪೌಡರ್ಗೆ ಯೂಸ್ ಮಾಡಿರೋದ್ರಿಂದ ಖಾರಕ್ಕಾಗಿ ನಾನಿಲ್ಲಿ ಹಸಿಮೆಣಸನ್ನು ಹಾಕಿದ್ದೇನೆ. ಗುಂಟೂರನ್ನು ಹಾಕಿದ್ರೆ ನೀವು ಹಸಿಮೆಣಸನ್ನು ಹಾಕಬೇಕಂತ ಇಲ್ಲ. ನಂತರ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಬಾಡಿಸ್ಕೊಂಡು ಒಗ್ಗರಣೆ ಹದವಾಗಿ ಬೆಂದ ಮೇಲೆ ಹೋಳು ಮಾಡಿಟ್ಕೊಂಡಿರುವಂತಹ ಬದನೆಕಾಯಿ ಹೋಳನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಪೂರ್ತಿಯಾಗಿ ಬದನೆಕಾಯಿ ಹೋಳನ್ನು ಸೇರಿಸಿ ಎಣ್ಣೆಯಲ್ಲಿ ಒಂದು 2-3 ನಿಮಿಷ ಇದನ್ನು ಹುರ್ಕೊಳ್ಳಿ. ಎಣ್ಣೆಯಲ್ಲಿ ಬದನೆಕಾಯಿ ಹೋಳು ಚೆನ್ನಾಗಿ ಹುರಿಬೇಕು, ಆವಾಗ ರುಚಿಯಾಗತ್ತೆ. ಎಣ್ಣೆಯೆಲ್ಲ ಹೀರ್ಕೊಂಡು ಹೋಳು ಸಹ ತಿನ್ನಲಿಕ್ಕೆ ರುಚಿಯಾಗತ್ತೆ. ಮೊದಲಿಗೆ ನಾವು ಇದಕ್ಕೆ ಉಪ್ಪು ಹುಳಿ ಖಾರನೆಲ್ಲ ಹಾಕಿ ಬೇಯಿಸೋಕೆ ಇಟ್ಬಿಟ್ರೆ ಬದನೆಕಾಯಿ ಬೇಯಲಿಕ್ಕೂ ಸಹ ತುಂಬ ಟೈಮ್ ಬೇಕಾಗತ್ತೆ. ಹಾಗಾಗಿ ಒಂದು 1/4 ಭಾಗದಷ್ಟು ಬದನೆಕಾಯಿ ಬೆಂದ ಮೇಲೆ ಉಳಿದ ಸಾಮಗ್ರಿಗಳನ್ನು ನಾವಿಲ್ಲಿ ಹಾಕ್ಕೋಬೇಕಾಗತ್ತೆ. ನೋಡಿ, ಬದನೆಕಾಯಿ ಬಣ್ಣ ಸಹ ಚೇಂಜ್ ಆಗಿದೆ. ಒಂದು 1/4 ಭಾಗದಷ್ಟು
ಬೆಂದಿದೆ. ಈಗ ನಾವಿದಕ್ಕೆ ದಪ್ಪವಾಗಿ ತೆಗೆದಿಟ್ಟಂತಹ ಹುಣಸೆ ಹಣ್ಣಿನ ರಸ, 2 ದೊಡ್ಡ ಚಮಚದಷ್ಟು ಹುಣಸೆ ಹಣ್ಣಿನ ರಸವನ್ನು ಸೇರಿಸ್ತಾ ಇದ್ದೇನೆ. ಮತ್ತು ಅರ್ಧ ಚಮಚದಷ್ಟು ಅರಿಶಿಣವನ್ನು ಸೇರಿಸ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇಲ್ಲಿ ನಾನು ಒಂದು 4 ಜನರಿಗಾಗುವಷ್ಟು ಅನ್ನದ ಬಗೆಯನ್ನು ಮಾಡ್ತಾಯಿದ್ದೀನಿ. ನಾನು ಆಗಲೇ ಹೇಳಿದಾಗೆ ಪುಡಿಯನ್ನು ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬ ಈಸಿಯಾಗಿ ನೀವು ಮಾಡ್ಕೊಳ್ಬೋದು. ಉಪ್ಪು, ಹುಳಿ, ಅರಿಶಿನ ಹಾಕಿದ ನಂತರ ಸಿಹಿಗೆ ಇಲ್ಲಿ 1 ಚಮಚದಷ್ಟು ಬೆಲ್ಲವನ್ನು ಹಾಕಬೇಕಾಗತ್ತೆ. ವಾಂಗಿಬಾತು ಸ್ವಲ್ಪ ಸಿಹಿಯಾಗಿದ್ದರೆ ಚೆನ್ನಾಗಿರುತ್ತೆ. ಕೆಲವರಿಗೆ ಬೆಲ್ಲ ಇಷ್ಟ ಆಗಲ್ಲ, ಅಂಥವರು ನೀವು ಬೆಲ್ಲವನ್ನು ಬೇಕಿದ್ದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ 1 ಚಮಚದಷ್ಟು ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬದನೆಕಾಯಿ ಬೇಯೋ ತನಕ ವೆಯ್ಟ್ ಮಾಡ್ತೀನಿ. ಬದನೆಕಾಯಿ ಹದವಾಗಿ ಬೇಯಬೇಕು, ಸ್ವಲ್ಪ ಮೆತ್ತಗೆ ಬೇಯಬೇಕು. ನೋಡಿ, ಇಲ್ಲಿ ಹದವಾಗಿ ಬದನೆಕಾಯಿ ಬೆಂದಿದೆ. ಈ ಟೈಮ್ನಲ್ಲಿ ಬೆಂದ ಮೇಲೆ ನಾವು ಮಾಡಿಟ್ಕೊಂಡಂತಹ ಪುಡಿಯನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ನಾನು 3 ಚಮಚದಷ್ಟು ವಾಂಗಿಬಾತ್ ಪುಡಿಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ. 3 ಚಮಚದಷ್ಟು ಪುಡಿಯನ್ನು ಹಾಕಿ 1 ನಿಮಿಷ ಮಿಕ್ಸ್ ಮಾಡಿದರೆ ಸಾಕು. ಯಾಕೆಂದರೆ ನಾವು ಪುಡಿ ಮಾಡುವಾಗ ಎಲ್ಲವನ್ನು ಹದವಾಗಿ ಹುರಿದು ಪುಡಿ ಮಾಡಿರೋದ್ರಿಂದ ಇದನ್ನು ಹಾಕಿ ಏನು ತುಂಬ ಹುರಿಬೇಕು ಅಂತ ಏನಿಲ್ಲ, ಒಳ್ಳೆ ಪರಿಮಳ ಸಹ ಇರುತ್ತೆ. ಹಾಗಾಗಿ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಫ್ಲೇಮನ್ನು ಆಫ್ ಮಾಡ್ತಾ ಇದ್ದೇನೆ. ಈಗ ವಾಂಗಿಬಾತಿಗೆ ಬೇಕಾದಂತಹ ಪಲ್ಯ ತಯಾರಾಗಿದೆ. ನಾನು ಆಗಲೇ ಹೇಳಿದಾಗೆ ನಾನಲ್ಲಿ ಶೇಂಗಾನಾಗಲಿ ಹಾಕಿಲ್ಲ ಅಲ್ಲ ಪಲ್ಯಕ್ಕೆ. ಹಾಗಾಗಿ ಈ ಕಡೆ 1 ಚಮಚ ತುಪ್ಪದಲ್ಲಿ ಸ್ವಲ್ಪ ಗೋಡಂಬಿಯನ್ನು ಹುರ್ಕೊಂಡು ಇಟ್ಕೊತಾ ಇದ್ದೀನಿ. ಈ ರೀತಿ ಕಡೆಯಲ್ಲಿ ನಾವು ಅನ್ನ ಕಲಸುವಾಗ ಗೋಡಂಬಿಯನ್ನು ಹುರಿದು ಹಾಕಿದ್ರೆ ಗರಿ ಗರಿಯಾಗಿ ಚೆನ್ನಾಗಿರುತ್ತೆ. ಗೋಡಂಬಿ ಬದಲಾಗಿ ನೀವು ಇಲ್ಲಿ ಶೇಂಗಾ ಬೀಜ ಬೇಕಿದ್ರೂ ಹಾಕೋಬೋದು. ಈ ಕಡೆ 2 ಲೋಟದಷ್ಟು ಅಕ್ಕಿಯನ್ನು ಅನ್ನ ಮಾಡಿ ಇಟ್ಕೊಂಡಿದ್ದೇನೆ. ಉದುರುದುರಾಗಿ ಅನ್ನ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಅನ್ನವನ್ನು ಈ ರೀತಿ ನೀವು ತಣಿಸ್ಕೋಬೇಕಾಗುತ್ತೆ, ತಣ್ಣಗೆ ಮಾಡ್ಕೋಬೇಕಾಗತ್ತೆ. ಬಿಸಿ ಅನ್ನಕ್ಕೆ ಪಲ್ಯ ಹಾಕಿ ಕಲಿಸ್ಬಿಟ್ರೆ ಅದು ಬೇಗ ಮುದ್ದೆ ಆಗಿಬಿಡುತ್ತೆ. ಹಾಗಾಗಿ ಪೂರ್ತಿಯಾಗಿ ಅನ್ನ ತಣಿದ ಮೇಲೆ ನಾನು ಮಾಡಿಟ್ಕೊಂಡಿರುವಂತಹ ಪಲ್ಯವನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು 4-5 ಜನರಿಗೆ ಆಗುವಷ್ಟು ವಾಂಗಿಬಾತ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಪೂರ್ತಿಯಾಗಿ ಮಾಡಿಟ್ಕೊಂಡಿರುವಂತಹ ಪಲ್ಯವನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನಾನು ಅನ್ನ ಮಾಡುವಾಗ ಅಕ್ಕಿಗೆ ಉಪ್ಪನ್ನು ಹಾಕಿಲ್ಲ. ಹಾಗಾಗಿ ಈಗ ನಾನು ಉಪ್ಪನ್ನು ಸೇರಿಸ್ಕೊಂಡು ಹುರಿದಂತಹ ಗೋಡಂಬಿಯನ್ನು ಸಹ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ತುಪ್ಪದಲ್ಲೇ ಗೋಡಂಬಿಯನ್ನು ಹುರಿದಿರೋದ್ರಿಂದ ಮತ್ತೆ ತುಪ್ಪ ಹಾಕ್ತಾ ಇಲ್ಲ. ನೀವು ಬೇಕಿದ್ರೆ ಅನ್ನ ಕಲಿಸುವಾಗ 1 ಚಮಚ ತುಪ್ಪವನ್ನು ಹಾಕಿದ್ರೆ ಅನ್ನಕ್ಕೆ ತುಪ್ಪದ ಪರಿಮಳ ಆಗಿ ಚೆನ್ನಾಗಿರುತ್ತೆ. ನಿಧಾನಕ್ಕೆ ಪಲ್ಯ ಪೂರ್ತಿಯಾಗಿ ಅನ್ನಕ್ಕೆ ಬೆರೆತ್ಕೊಳ್ಳೋ ಥರ ಕಲಿಸ್ಕೋಬೇಕಾಗತ್ತೆ. ಆಗಲೇ ಹೇಳಿದಾಗೆ ಬಿಸಿಯಾಗಿ ಇರಬಾರ್ದು. ಅನ್ನ ತಣಿದ್ರೆ ಕಲಿಸ್ಲಿಕ್ಕೂ ಚೆನ್ನಾಗಾಗತ್ತೆ. ಹೇಗೆ ಕಂಫರ್ಟಬಲ್ ಇದೆಯೋ ನಿಮಗೆ, ಕೈನಲ್ಲೋ ಸ್ಪೂನ್ನಲ್ಲೋ ಅಥವಾ ಈ ರೀತಿ 2 ಚಮಚ ಹಾಕಿ ಸಹ ಕಲಿಸ್ಕೊಳ್ಬೋದು. ಪೂರ್ತಿಯಾಗಿ ನಾನು ಕಲಿಸ್ಕೊಂಡು ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆಯಿಂದ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ರುಚಿಯಾಗಿರುವಂತಹ ವಾಂಗಿಬಾತ್ ತಯಾರಾಯಿತು. ತುಂಬಾ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಫ್ರೆಶ್ ಆಗಿ ಮಸಾಲೆನ ಹುರಿದು ಮಾಡೋದ್ರಿಂದ ಅಂತೂ ಇನ್ನೂ ರುಚಿಯಾಗಿರುತ್ತೆ. ಖಂಡಿತ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ಅದಕ್ಕೂ ಮುಂಚೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡಿಗೆಯೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಥ್ಯಾಂಕ್ ಯು ಫಾರ್ ವಾಚಿಂಗ್. ಥ್ಯಾಂಕ್ ಯು.